ಹೈಟೆಕ್ ಶೆಡ್ಡು ಕುರಿ ಶೆಡ್ ಮಾಡಿ ಎಲ್ಲ ಮುಚ್ಚೋಗಿರೋವೇ ಹೆಚ್ಚಿಗೆ ಈಗ ಇತ್ತೀಚೆಗೆ. ಎಷ್ಟು ಸಿಂಪಲ್ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಕುರಿಗನಾಗಲಿ ಹಸುಗನಾಗಲಿ ಅದೇ ನಮ್ಮನ್ನು ಉಳಿಸೋದು. ಈಗ ಸಂತೆಗೆ ಹೋಗಿ ಕುರಿ ತರಬೇಡ್ರಿ. ನಮ್ಮಲ್ಲಿ 4 ಜಾತಿ ಇದೆ. ವರ್ಷಕ್ಕೆ ಒಂದು 100 ಮರಿ ಸಿಗುತ್ತೆ. CPR ತಾಯಿಯಿಂದ ಮಕ್ಕಳಿಗೂ ಹೋಗ್ತೈತೆ ಹುಡ್ದಾಗ ಮರಿಗೆ. ಹೋದ ವರ್ಷ ಇಟಿ ಮಾಡಿದ್ರು ಈ ವರ್ಷ ಇಟಿ ಮಾಡೇ ಮಾಡಬೇಕು. 500 ರೂಪಾಯಿ ಕಮ್ಮಿ ಕೊಟ್ಟರೆ ಭಾಳ ಜನ ಮಾರ್ಕೆಟ್ ಬಂದು ತೆಗೆದುಕೊಂಡು ಹೋಗ್ತಾರೆ. ಈಗ ನಾನು ಹಾಕಿರೋ ಗಂಡುಗಳು ಬಂದ್ಬಿಟ್ಟು ನಾರಿ ಸುವರ್ಣ ಮತ್ತು ಡಾರ್ಪರ್. ಪಿಡ್ದಿಗೆ ಏನು ಮಾಡ್ತೀವಿ ಅಂತಂದರೆ ನಾವು ಡಿಪ್ಪಿಂಗ್ ಅಂತ ಮಾಡ್ತೀವಿ, ಅಂದರೆ ಕುರಿನ ನೆನೆಸೋದು. ನಮಗೆ 4 ವರ್ಷ ಆಗಿದೆ ಅನ್ನೋದ್ರಿ ವೆಟರ್ನರಿ ಡಾಕ್ಟರ್ಸ್. ಇದು ಕುರಿ ಶೆಡ್ಡು ನಾನು ಭಾಳ ಸರಳ ಸಿಂಪಲ್ ಖರ್ಚು ಮಾಡಿ ಮಾಡಿಸ್ಕೊಂಡಿದ್ದೀನಿ ನಾನು. ನಮ್ಗೆ ಹೆಂಗಂದರೆ 220 ಕುರಿ ಇದ್ದಾವೆ. ಎಲ್ಲ ತಾಯಂದರು ಮೇಯಕ್ಕೆ ಹೋಗಿದ್ದಾವೆ. ಇಲ್ಲೊಂದು 18 ಕುರಿಯನ್ನು ಉಳ್ಕೊಂಡಿದೆ, ಮರಿ ಹಾಕಿರೋಂಥದ್ದು, ಎಲ್ಲ ಸಣ್ಣ ಸಣ್ಣ ಮರಿಗಳು ಹೋಗೋಕ್ಕಾಗದಿರೋಂಥದ್ದು. ಈ ಕುರಿ ಶೆಡ್ಡಲ್ಲಿ ಮೇಯ್ನ್ ಏನಾಗ್ತಾಯಿದೆ, ಹೈಟೆಕ್ ಶೆಡ್ಡು ಕುರಿ ಶೆಡ್ ಮಾಡಿ ಎಲ್ಲ ಮುಚ್ಚೋಗಿರೋವೇ ಹೆಚ್ಚಿಗೆ ಈಗ ಇತ್ತೀಚೆಗೆ. ಓಕೆ, ಎಷ್ಟು ಸಿಂಪಲ್ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಕುರಿಗನಾಗಲಿ ಹಸುಗನಾಗಲಿ ಅದೇ ನಮ್ಮನ್ನು ಉಳಿಸೋದು. ಇನ್ವೆಸ್ಟ್ಮೆಂಟ್ ಅನಿಮಲ್ಸ್ ಮೇಲೆ ಇರಬೇಕು, ಬುಲ್ಸ್ ಸೆಮೆನ್ಸ್ ಮೇಲೆ ಇರಬೇಕು. ಇಲ್ಲೂ ಅಷ್ಟೇ. ಈಗ ನನ್ನ ಹತ್ರ ಡಾರ್ಪರು ನಾರಿಸುವರ್ಣ ಜಿನೋಟೈಪ್ಡ್ ರ್ಯಾಮ್ಸ್ ಅಂತ ಏನಂತೀವಿ ಗಂಡುಗಳು, ಅದು ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಿ. 2 ಸಿಗ್ತಾ ಇದ್ದಾವೆ ನನಗೆ ಅಂಥದ್ರಲ್ಲಿ. ಈಗ ಇದು ನೋಡಿ ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಹೊರಡಂಗಿರಲ್ಲ, ಇಲ್ಲೇ ಮೇವು ಹಿಂಗೆ ಹಾಕ್ಕೊಬೋದು. ಅಕಸ್ಮಾತ್ ಏನಕ್ಕಾದ್ರೆ ಎಮರ್ಜೆನ್ಸಿಗೆ ಕುರಿ ಆಚೆ ಕಡೆ ಹೋಗೋಕ್ಕಾಗಿಲ್ಲ ಅಂತಂದರೆ ಗಾಳಿ ಬೆಳಕು ಹೆಚ್ಚಿಗೆ ಬೇಕು. ನೋಡಿ ಎಲ್ಲ ಕಡೆ ಸುತ್ತು ಗಾಳಿ ಇದೆ. ಅಷ್ಟೇ ಸಿಂಪಲ್ ಸರಳವಾಗಿ ಮಾಡ್ಕೊಂಡಿದ್ದೀನಿ. ನಾನು ಶುರು ಮಾಡಿದ್ದು ಒಂದು 4 ಕುರಿಯಿಂದ. ಇವತ್ತಿನ ದಿನ ಎಕ್ಸಾಕ್ಟ್ಲಿ 202 ಮರಿ ಇದ್ದಾವೆ, ಕುರಿ ಇದ್ದಾವೆ ಒಟ್ಟು. ಇವತ್ತೊಂದು ಮರಿ ಹಾಕಿದೆ, ಅದನ್ನು ಸೇರಿಸಿ ನಾನು ಹೇಳ್ತಿರೋದು. ಸಿಂಪಲ್ಲಾಗಿರಲಿ ಶೆಡ್ಡು, ಕುರಿನೂ ಉಳಿಸ್ತದೆ. ಆಚೆ ಕಡೆಯಿಂದ ಹೆಚ್ಚಿಗೆ ಸಂತೆಗೆ ಹೋಗಿ ಕುರಿ ತರಬೇಡ್ರಿ. ಏನಾಗ್ತದೆ, ಸಂತೆನಲ್ಲಿ ಒಂದು 400ರಿಂದ ಒಂದು 500 ಕುರಿ ಸೇರಿದಾಗ ಯಾವುದೋ ಒಂದು ಕುರಿಗೆ ರೋಗ ಇದ್ದೇ ಇರ್ತೈತೆ. ಅದು ಬಂದು ನಮ್ಮ ಶೆಡ್ಡಿಗೆ ಅಂಟಿಸ್ಕೊಳುತ್ತೆ. ಯಾರೋ ಗೊತ್ತಿರೋ ರೈತರ ಹತ್ರ ಹೋಗಿ 2 1 ಹಿಡ್ಕೊಂಬನ್ನಿ ಆಯಿತಾ. ಹಿಡ್ಕೊಂಬಂದು ಹಂಗೆ ಸಾಕಿ ಕುರಿ ಸಾಯಲ್ಲ ಆಯಿತಾ. ನಮ್ಮಲ್ಲಿ 4 ಜಾತಿ ಇದೆ. ಮೇಯ್ನ್ ನಾರಿ ಸುವರ್ಣ, ಆಮೇಲೆ ಡಾರ್ಪರು, ಆಮೇಲೆ ಬನ್ನೂರು, ಲೋಕಲ್ ಬ್ರೀಡ್ ಇದ್ದಾವೆ ಕ್ರಾಸ್ ಮಾಡ್ಕೊಳೋದಕ್ಕೆ. ಸರ್, ಈಗ ನನ್ನಲ್ಲಿ ಏನಂದರೆ ನಾನು ಹೇಳ್ದಂಗೆ 201 ಕುರಿ ಮತ್ತು ಮರಿ ಸೇರ್ಕೊಂಡಿದ್ದಾವೆ. ಅದರಲ್ಲಿ ಈಗ ನಾನೊಂದು ಹೆಚ್ಚು ಕಮ್ಮಿ ಒಂದು 150 ಇದಿರ್ಬೋದು ದೊಡ್ಡ ಕುರಿಗಳು. ನಾನು ವರ್ಷಕ್ಕೆ ಒಂದು 100 ಮರಿ ಸಿಗುತ್ತೆ. ನಾರಿ ಸುವರ್ಣ ಟ್ವಿನ್ಸ್ ಹಾಕುತ್ತೆ. ನಾವೇನು ಮಾಡ್ತೀವಿ, ಕುರಿಗಳಲ್ಲಿ 2 ವರ್ಷಕ್ಕೆ 3 ಸಲ ಈತ ಅಂತ. ಸೊ ನನಗೆ ವರ್ಷಕ್ಕೆ ಒಂದು 100 ಮರಿ, 100ರಿಂದ 120 ಮರಿ ಸಿಗುತ್ತೆ ಆಯಿತಾ. ಈಗ ನಾರಿ ಸುವರ್ಣ ಬೆಲೆ ಮೊದಲು ಹೆಚ್ಚಿಗೆ ಐತೆ, ಈಗ ಮರಿ ಕಮ್ಮಿ ಇದೆ ಆಯಿತಾ. ನಾವು ಲೋಕಲ್ ಇರ್ಬೋದು, ಬೇರೆ ಏನೇ ಇರ್ಬೋದು, ಒಂದು ಮರಿ ನಾವು 8,000ಕ್ಕೆ ಮಾರಿದ್ರು ಒಂದು 8ರಿಂದ 10 ಲಕ್ಷ ರೂಪಾಯಿ ಆಗುತ್ತೆ. ಈಗ ನಾನು ಕಾನ್ಸ್ಟೆಂಟ್ ಇದು ನಮ್ಮದು 2 ಫಿಕ್ಸ್ ಆಗೋಗಿದೆ. ಈಗ ಬೇರೆ ಕಡೆಯಿಂದ ತರಲ್ಲ ಫೀಮೇಲ್ಸು. ಅದರಿಂದ ಏನು ಮಾಡ್ತೀವಿ, ನಾವು ಎಲ್ಲ ವ್ಯಾಕ್ಸಿನೇಷನ್ ಮಾಡಿಬಿಟ್ಟಿದ್ದೀವಿ. PPR, ET, ಬ್ಲೂ ಟಂಗು, ಶೀಪ್ ಪಾಕ್ಸು ಅಂತ. PPR ಮತ್ತು ET ಮಾತ್ರ ಮಾಡ್ಕೊಳೇಬೇಕು. ಈಗ ಆ್ಯಕ್ಚುಲಿ ಹೇಳ್ಬೇಕಾದ್ರೆ PPR ತಾಯಿಯಿಂದ ಮಕ್ಕಳಿಗೂ ಹೋಗ್ತೈತೆ ಹುಡ್ದಾಗ ಮರಿಗೆ, ಪ್ಯಾಸಿವ್ ಇಮ್ಯುನಿಟಿ ಅಂತ. ನಾನೀಗ ಈ ET ಅಂತೂ ಆಚೆ ಕಡೆ ಈ ಮೇವಿಂದ ಬರೋವಂಥದ್ದು. ಹೋದ ವರ್ಷ ET ಮಾಡಿದ್ರು ಈ ವರ್ಷ ET ಮಾಡೇ ಮಾಡಬೇಕು ಆಯಿತು. ಅದೊಂದನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ಮಾಡ್ಕೊಂಡು ಹೋಗಿ ಗ್ಯಾರಂಟಿ ಸಕ್ಸಸ್ ಆಗಿ. ಸರ್, ಲೈಕ್ ನಮ್ಗೆ ಇಲ್ಲೇ ಬಂದು ತೆಗೆದುಕೊಂಡು ಹೋಗ್ತಾರೆ. ಇಲ್ಲ ಪಕ್ಕದಲ್ಲಿ ಸಂತೆಗಳಿದ್ದಾವೆ. ನಾವು ಸಂತೆಗಳಿಗೆ ಹೋಗೋವರೆಗೂ ಹೊಡೆದಿದ್ದಿಲ್ಲ ನಾನು 13ನೇ ವರ್ಷದಲ್ಲಿ ಆಯಿತಾ. ಇಲ್ಲೇ ಬಂದು ತೆಗೆದುಕೊಂಡು ಹೋಗ್ತಾರೆ. ಈಗೇನು ಗಂಡು ಇರ್ತದೆ, ಹುಟ್ಟಿದ್ರೆ ಮರಿ ಗಂಡು ಹುಟ್ಟುತ್ತೆ, ಇಲ್ಲ ಹೆಣ್ಣು ಹುಟ್ಟುತ್ತೆ. ಹೆಣ್ಣು ಹುಟ್ಟು ದೊಡ್ಡದಾಗ ನಮ್ಮಲ್ಲಿ ಮರಿ ಹಾಕುತ್ತೆ. ಗಂಡು ದೊಡ್ಡದಾಗದಾಗ ಯಾವುದೋ ದ್ಯಾವರು ಅದೋ ಇದು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಮರಿ ಇಟ್ಕೊಂಡು ಹೋಗ್ತಾರೆ ಸರ್. ಗಂಡು ಮರಿ ನಿಮ್ಮಲ್ಲಿದ್ದರೆ ಒಂದು 500 ರೂಪಾಯಿ ಕಮ್ಮಿ ಕೊಟ್ಟರೆ ಭಾಳ ಜನ ಮಾರ್ಕೆಟ್ ಬಂದು ತೆಗೆದುಕೊಂಡು ಹೋಗ್ತಾರೆ. ತಿನ್ನೋರೇನು ಕಮ್ಮಿ ಆಗಿಲ್ಲ ಬಿಡಿ ಆಯಿತಾ. ಈಗ ಎಲ್ಲರೂ ತಿಂತಾರೆ. ಮೇಲ್ ಭಾಳ ಇಂಪಾರ್ಟೆಂಟು. ಈಗ ನಮ್ದು ಏನು ಬಂದುಬಿಟ್ಟು, ನಮ್ಮದು ಗಂಡುಗಳು ಸಾಕಂಥ ಫಾರ್ಮ್ ಅಲ್ಲ ನಮ್ಮದು ಬಂದುಬಿಟ್ಟು ಬ್ರೀಡರ್ಸ್ ನಾವು ಆಯಿತಾ. ನನ್ನಲ್ಲಿ ಹೆಚ್ಚಿಗೆ ಹೆಣ್ಣು ಕುರಿ. ಈಗ ನಾನು ಹಾಕಿರೋ ಗಂಡುಗಳು ಬಂದುಬಿಟ್ಟು 3 ಜಾತಿ ಗಂಡು ಹಾಕ್ಕೊಂಡಿದ್ದೀನಿ. 2 ಜಾತಿ ನಾರಿ ಸುವರ್ಣ ಮತ್ತು ಡಾರ್ಪರ್. ನಂದು ನಾರಿ ಸುವರ್ಣಗೆ ಏನು ಮಾಡ್ಕೊಂಡಿದ್ದೀನಿ, ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಿ ಗಂಡುಗಳಿಗೆ ಆಯಿತಾ. ಗಂಡುಗಳಲ್ಲಿ ಅದು ನಾರಿ ಸುವರ್ಣ ಜೀನು 2ರಲ್ಲೂ 2 ಪೇರ್ ಆಫ್ ಕ್ರೋಮೋಸೋಮಲ್ಲೂ ಇದೆ. BB ಇದೆ ನಾರಿ ಸುವರ್ಣ ಗಂಡು ಆಯಿತಾ. ಅದು ಟೆಸ್ಟ್ ಮಾಡಿ ಅಂಥ ಗಂಡು ಇಟ್ಕೊಳೋದು ಬಹಳ ಮುಖ್ಯ. ಈಗ ನಮ್ಮದು ಗಮನಿಸಿ, ನಾವು ಮರಿಗಳು ಕೊಟ್ಬಿಡ್ತೀವಿ. ಯಾಕೆ ಕೊಟ್ಬಿಡ್ತೀವಿ ಅಂತಂದರೆ, ಆ ಮರಿಗಳು ಹುಟ್ಟಿದಂಥ ಗಂಡು ದೊಡ್ಡದಾಗಿ ನಮ್ಮಲ್ಲಿ ಇನ್ಬ್ರೀಡ್ ಆಗೋಗ್ಬಿಡ್ತೈತಿ. ಸೊ ಅದಕ್ಕಾಗಿ ನಾನು ಗಂಡನ್ನು ಇಟ್ಕೊಂಡಿರ್ತೀನಿ. ಒಂದಷ್ಟು ಹುಟ್ಟಿದ ಮರಿಗಳು ಮಾರ್ಕೊತೀನಿ.
ಯಾವಾಗಲಾದ್ರು ಗಂಡು ವಯಸ್ಸಾದಾಗ ಬದಲಾಯಿಸ್ಕೊಬೇಕು ಅಂದರೆ ಬೇರೆ ಕಡೆಯಿಂದ ಹಿಂಗೆ ಟೆಸ್ಟ್ ಆಗಿರೋಂಥ ಒಂದು ಗಂಡನ್ನ ಇಲ್ಲ 2 ಗಂಡು ಇದು ಅವ್ರಿಗೆ ಕೊಟ್ಟು ಇಲ್ಲ ಅದು ಅವರಿಂದ ತಂದ್ಕೊಂಡು ಇಲ್ಲ ದುಡ್ಡು ಕೊಟ್ಟೆ ಕೊಂಡ್ಕೊಂಬಂದು ಬದಲಾಯಿಸ್ಕೊಬೇಕು. ಇಷ್ಟು ಕೂರಿ ಇರೋದ್ರಿಂದ ಐಡೆಂಟಿಫೈ ಹೇಗೆ ಮಾಡ್ತೀರಾ? ಇದು ಮೇಯ್ತಾ ಇಲ್ಲ, ಇದು ಮೇಯ್ತಾ ಇದಕ್ಕೆ ಹುಷಾರಿಲ್ಲ, ಹುಷಾರಿದೆ? ಸರ್, ಕುರಿ ಸಾಕೋನ್ಗೆ ಗೊತ್ತಾಗ್ಬಿಡ್ತೈತೆ ಕುರಿ ಹೇಗೆ ಹುಷಾರಿಲ್ಲ ಇಲ್ಲ ಅಂತ. ಈಗ ಇಷ್ಟು ನೋಡಿ, ಇಷ್ಟು ಮರಿ ಇದ್ದಾವೆ, ನೀವು ಹೇಳಿ ಯಾವುದಕ್ಕೆ ಹುಷಾರಿಲ್ಲ ಅಂತ ಇದರಲ್ಲಿ. ನೋಡಿ ಈ ಮರಿ ಇದೆಯಲ್ಲ, ಇದಿದೆಯಲ್ಲ, ಇದ್ರ ಮುಖ ನೋಡಿ ಸಪ್ಪಗಿದ್ದಾಳೆ ಅವಳು ನೆನ್ನೆಯಿಂದ ಏನು ಹುಷಾರು ಏನೋ ತಿಂದಿರಲ್ಲ, ಆಯಿತಾ? ಇದು ನೋಡಿಸ್ರೊಳಗಡೆ ಮುಖದಲ್ಲೇ ಗೊತ್ತಾಗ್ತೈತೆ. ಹಾಂ, ಹೌದು ಆಯ್ತು. ಅದೇನು ಆಚೆ ಕಡೆ ಮೇಯೋದ್ರಿಂದ ಕಾಯಿಲೆ ಜಾಸ್ತಿ ಬರುತ್ತೆ ಅಂತ ಹೇಳಿ. ಸಿ, ಆಚೆ ಕಡೆ ಕುರಿ ಮೇಯೋದ್ರಲ್ಲಿ ಒಂದು ಡಿಸಡ್ವಾಂಟೇಜ್ ಏನಂದರೆ, ಈ ಏನು ಪಿಡ್ದು ಅಂತ ನಾವೇನಂತೀವೋ ಅದು ಸಾಮಾನ್ಯವಾಗಿ ಬೀಳ್ತಾ ಇರ್ತೈತೆ. ಆಚೆ ಕಡೆ ಮೇಯೋಂಥ ಕುರಿಗಳಲ್ಲಿ ಇದೇ ಮೋಸ್ಟ್ ಕಾಮನ್ ಕಂಪ್ಲೇಂಟು. ನಾನಾ ರೀತಿ ಮೇವು ತಿಂತದೆ, ಅದು ಒಳ್ಳೆಯದು. ಒಂದು ನಾನಾ ರೀತಿ ಮೇವು ತಿನ್ನೋದ್ರಲ್ಲಿ ಈಗ ನಾನು 200 ಕುರಿ ಇಲ್ಲೇ ಇಟ್ಕೊಂಡು ಸಾಕಬೇಕಾದ್ರೆ ದಿನಕ್ಕೆ 2,000-3,000 ರೂಪಾಯಿ ಬೇಕು. ಅದು ಕಷ್ಟ ಸಾಧ್ಯ, ಆಯಿತಾ? ನಾವು ಆಚೆ ಕಡೆ ಕಳಿಸ್ತೀವಿ. ಪಿಡ್ದಿಗೆ ಏನು ಮಾಡ್ತೀವಿ ಅಂತಂದರೆ ನಾವು ಡಿಪ್ಪಿಂಗ್ ಅಂತ ಮಾಡ್ತೀವಿ. ಅಂದರೆ ಕುರಿನ ನೆನೆಸೋದು. ಅಲ್ಲೊಂದು ತೊಟ್ಟಿ ಕಟ್ಟಿದ್ದೀವಿ ನೋಡಿ, ಅಲ್ಲಿ ಕಾಣಿಸ್ತೈತೆ ತೊಟ್ಟಿನಲ್ಲಿ. ಅದರಲ್ಲಿ ಏನು ಮಾಡ್ತೀವಿ, ಅಮಿಟ್ರಾಜ್ ಅಂತ ಔಷಧಿ ಬರ್ತೈತೆ, ಡಿಪ್ ಮಾಡಿಬಿಡ್ತೀವಿ. ಆಮೇಲೆ ಐವರ್ಮೆಕ್ಟಿನ್ ಹಾಕ್ಕೊತೀನಿ. ಅದರಿಂದ ಒಂದು ಸಾಕಷ್ಟು ಕಂಟ್ರೋಲ್ಗೆ ಬಂದಿದೆ ನಂದು. ಇದೇ ಕಾಯಿಲೆ ಬರೋದು ಆಚೆ ಕಡೆ ಮೇಯಿಸೋದ್ರಿಂದ, ಬೇರೆದು ಯಾವುದು ಬರೋಲ್ಲ. ಇಲ್ಲ, ಬ್ಲೂಟಂಗ್ ಆ್ಯಕ್ಚುಲಿ ಬ್ಲೂಟಂಗ್ ಬಂದ್ಬಿಟ್ಟು ಏನಂದರೆ ಕಂಟೇಜಿಯಸ್, ಒಬ್ಬರಿಂದ ಒಬ್ಬರಿಗೆ ಹರಡೋದು, ಆಯಿತಾ? ಬ್ಲೂಟಂಗ್ ಆಗಲಿ, HS ಆಗಲಿ, ಶೀಪ್ ಪಾಕ್ಸ್ ಆಗಲಿ ಎಲ್ಲ ಲೋಕಲ್ ಇದ್ದಾಗ. ಆ್ಯಕ್ಚುಲಿ ಡಾಕ್ಟ್ರು ಹೇಳೋದೇನೆಂದರೆ ಈ 3 ಕಾಯಿಲೆಗಳಿಗೆ ಎಲ್ಲಾನ ಔಟ್ಬ್ರೇಕ್ ಇದ್ದಾಗ ಮಾತ್ರ ವ್ಯಾಕ್ಸಿನೇಷನ್ ಮಾಡ್ಕೊಳ್ಳಿ ಅಂತ. ಮೇಯ್ನ್ ಬರೋದು PPR ಮತ್ತು ET. ಸಾಮಾನ್ಯವಾಗಿ ಏನು ಮಾಡ್ತೀವಿ ನಾವು, ವ್ಯಾಕ್ಸಿನೇಷನ್ಗೆ ಒಂಚೂರು ಹಿಂದೆ ನಾವು ರೈತರು. ಎಲ್ಲದಕ್ಕೂ ಟೈಮ್ ಇರ್ತದೆ, ವ್ಯಾಕ್ಸಿನೇಷನ್ಗೆ ಒಂಚೂರು ಹಿಂದೆ, ಹಸುಗಳಲ್ಲಾಗಲಿ ಕುರಿಗಳಲ್ಲಾಗಲಿ. ತುಂಬ ಸೀರಿಯಸ್ ಆದಾಗ ತಲೆ ಕೆಡಿಸ್ಕೊತೀವಿ. ಹೌದು, ದಯವಿಟ್ಟು ವ್ಯಾಕ್ಸಿನೇಷನ್ ಮಾಡಿಸಿ. ಹಸುಗಳಿಗೂ ಅಷ್ಟೇ, ಇದಕ್ಕೂ ಅಷ್ಟೇ, ಆಯಿತಾ? ಹಸುಗಳಲ್ಲಿ LST ವ್ಯಾಕ್ಸಿನ್ ಮಾಡಿಸಿ, ಫುಟ್ ಆ್ಯಂಡ್ ಮೌತ್ ಡಿಸೀಸ್ಗೆ ವ್ಯಾಕ್ಸಿನೇಷನ್ ಮಾಡಿಸಿ, ಆಯಿತಾ? ನಾನು ಬ್ರುಸೆಲಾದು ಮಾಡಿದ್ದೀನಿ. ನಾನು ಇನ್ಫ್ಯಾಕ್ಟ್ ಟೈಲರಿಯಾಗೂ ವ್ಯಾಕ್ಸಿನ್ ಮಾಡ್ಕೊಂಬಿಟ್ಟಿದ್ದೀನಿ ನಮ್ಮಲ್ಲಿ ಹಸುಗಳಿಗೆ. ನಾನು ಕುರಿಗಳಲ್ಲಿ ಈ 2ಕ್ಕೂ ಶೀಪ್ ಪಾಕ್ಸ್ PPR ಮತ್ತು ETಗೆ ವ್ಯಾಕ್ಸಿನೇಷನ್ ಮಾಡ್ತಾಯಿದ್ದೆ. ಇಲ್ಲಿ ಸರ್ ಡಾಕ್ಟರ್ ವ್ಯವಸ್ಥೆ ಎಲ್ಲ ಈಗ ಹಸುಗಾಗಿರ್ಬೋದು, ಕುರಿಗಾಗಿರ್ಬೋದು. ಸರ್, ಒಂದು ದುರದೃಷ್ಟವಶಾತ್ ಏನಂತಂದರೆ ನಮಗೆ 4 ವರ್ಷ ಆಗಿದೆ ಅನ್ನೋದ್ರಿ ವೆಟರ್ನರಿ ಡಾಕ್ಟರ್ಸ್ ಇಡೀ ರಾಜ್ಯದಲ್ಲಿ ಕೊರತೆ ಇದೆ, ಆಯಿತಾ? ಇಡೀ ದೇಶದಲ್ಲಿ ಅತಿ ಹೆಚ್ಚು ಡಾಕ್ಟರ್ಸ್ ಕಮ್ಮಿ ಇರೋದಂತ ವೆಟರ್ನರಿ ಡಾಕ್ಟರ್ಸ್ ಒಂದು ರಾಜಸ್ಥಾನ, ಸೆಕೆಂಡು ಕರ್ನಾಟಕ. ಗೌರ್ಮೆಂಟ್ ಫಿಗರ್ಸ್ ಇದೆ, 1200 ಜನ ಏನೋ ಡಾಕ್ಟರ್ಸ್ದು ಏನೋ ಕೊರತೆ ಇದೆ ಅಂತ ಹೇಳ್ತಾರೆ ಇಡೀ ಕರ್ನಾಟಕದಲ್ಲಿ. ಇದು ಹೆಚ್ಚು ಕಮ್ಮಿ ಒಂದು 4 ವರ್ಷದಿಂದ ನಡೀತಾ ಇದೆ. ಈಗೇನೋ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಏನಾದರೂ ಮಾಡಿಕೊಡ್ತಾರೋ ಏನೋ ನೋಡ್ಬೇಕು. ಯಾಕಂದರೆ 1200 ಕಮ್ಮಿ ಆಗೋದ್ರೆ ಒಂದು ಜಿಲ್ಲೆಗೆ ಹೆಚ್ಚು ಕಮ್ಮಿ 40 ಜನ ಡಾಕ್ಟರ್ಸ್ ಕಮ್ಮಿ ಆದಾಗೆ. ಓಕೆ, ಹಂಗಾದಾಗ ಭಾಳ ಕಷ್ಟ, ರೈತರಿಗೆ ಕಷ್ಟ. ಶಾರ್ಟೇಜ್ ಆಫ್ ವೆಟರ್ನರಿ ಡಾಕ್ಟರ್ಸು ಫೆಬ್ರವರಿ 2023 ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು ಗಮನಿಸಿ. ಎಲ್ಲಿದೆ ಕರ್ನಾಟಕ ನೋಡಿ, ಇಲ್ಲಿದೆ ಕರ್ನಾಟಕ. ಡಾಕ್ಟರ್ಸ್ ಕೊರತೆ, ಸ್ಯಾಂಕ್ಷನ್ಸ್ ಪೋಸ್ಟ್ ಕರ್ನಾಟಕದಲ್ಲಿ 3,317, ವೇಕೆಂಟ್ ಪೋಸ್ಟ್ 1,136. ರಾಜಸ್ಥಾನ ಬಿಟ್ಟರೆ 1,367 ಬಿಟ್ಟರೆ ನೆಕ್ಸ್ಟು ಕರ್ನಾಟಕನೇ. ಇಷ್ಟು ಕೊರತೆ ಇದೆ. ಅಂದರೆ ಒಂದು ಜಿಲ್ಲೆಗೆ ಹೆಚ್ಚು ಕಮ್ಮಿ 40 ಜನ ವೆಟರ್ನರಿ ಡಾಕ್ಟರ್ಸ್ ಇಲ್ಲ